ವಿದ್ಯುತ್ ಬಿಲ್ ಜಾಸ್ತಿ ಕೊಟ್ಟಿದ್ದಾರೆ ಅಂತ ಜಗಳ ತೆಗೆದು ರತೀಶನವರು ಮೀಟರ್ ರೀಡರ್ ಗೆ ಚಾಕು ಹಾಕಿದ ಘಟನೆ ಸೋಮಾರಪೇಟೆ ಜಂಬೂರ್ನಲ್ಲಿ ನಡೆಯಿತು. ಯಾಕಪ್ಪ ಬೇಕು ಇದನ್ನ ಫೇಸ್ ಮಾಡೋಣ ಯಾವನು ಮತ್ತೆ ಆನಂದ ಪುತ್ರಿ ಬಾಲದಿ ವಂಶಿಕ ಹೆಸರು ಯಾರು ನಿಶಾನ್ ಅರ್ಸಪ್ಪ ಅಂತ ಮಕ್ಕಳ ಹೆಸರಲ್ಲಿ ಫೋಟೋ ಶೂಟ್ ಮಾಡ್ತಿದ್ದಾರೆ ವಂಚನೆ ಮಾಡ್ತಿದ್ದರಂತೆ ಸದಾಶಿವ ನಗರ ಪೊಲೀಸ್ ಈಗ ಅವರ ಮೇಲೆ ದೂರು ತಗೊಂಡಿದ್ದಾರೆ. ಎಲೆಕ್ಷನ್ ಆಗಿ ಎರಡು ತಿಂಗಳಾಯಿತು ಪ್ರತಿಪಕ್ಷದ ನಾಯಕರು ಇಲ್ಲ ಇದು ಕರ್ನಾಟಕದ ಇತಿಹಾಸದಲ್ಲೇ ಮೊದಲು ಹೌದು ನಮಗೆ ಗೊತ್ತು ಅದಕ್ಕೆ ಬೊಮ್ಮಯ್ಯವರೇ ನಿಮ್ಮ ಮೇಲೆ ನನಗೆ ವಿಶ್ವಾಸ ಇದೆ ಅಂತ ಸಿಎಂ ಹೇಳಿದ್ದಕ್ಕೆ ಅವರು ನಿಮ್ಗೆ ಯಾಕ್ರಿ ನನ್ನ ಪಕ್ಷದ ಬಗ್ಗೆ ಕಾಳಜಿ ನಾವು ನೋಡ್ಕೊತೀವಿ ಬಿಡಿ. ರಾಜ್ಯದಲ್ಲಿ ಪ್ರಸ್ತುತ 46,149 ಜನ ರೌಡಿಗಳಿದ್ದಾರಂತೆ ಹೌದಾ ಕಾರಾಗೃಹದಲ್ಲಿ 14,000 ಚಿಲ್ಲರೆ ಇದ್ದಾರಂತೆ ಸರಿ ಏನು ಮಾಡಬೇಕು ನಾವು ರಾಜ್ಯದಲ್ಲಿ 754 ವಿದೇಶಿಗರು ಇದ್ದಾರಂತೆ ಆಯ್ತು ಏನೋ ಬಡತನ ಇರುತ್ತೆ ಹಾಗೆ ರಾಜ್ಯದಲ್ಲಿ ಸೈಬರ್ ಕ್ರೈಮ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಸೈಬರ್ ಕ್ರೈಮ್ ಅಥವಾ ಐಟಿ ಆಕ್ಟ್ನಲ್ಲಿ ದೂರು ಬಂದಾಗ ಎಲ್ಲ ಠಾಣೆಗಳ ಇನ್ನಿಂದ ತನಿಖೆ ಮಾಡಬೇಕು ಮಾತಿತ್ತು ಅದನ್ನು ಸಿಎನ್ ಪೊಲೀಸ್ ಸ್ಟೇಷನ್ಗೆಲ್ಲ ಕಳಿಸೋ ಹಂಗಿಲ್ಲ ಅಂತ ಡಿಜಿಪಿ ಅವರು ಆದೇಶ ಕೊಟ್ಟಿದ್ದಾರೆ. ದೇವದುರ್ಗದಲ್ಲಿ ಅಕ್ರಮ ದಂಧೆ ನಡೀತಾ ಇದೆ ಮರಳ ದಂಧೆ ಕೇಳ್ತಾ ಇಲ್ಲ ಮಾಜಿ ಮಾ ಶಾಸಕರ ಮಾತೆ ಕೇಳ್ತಿದ್ದಾರೆ ನಮ್ಮ ಭಯ ಜೀವ ಭಯ ಆಗಿದೆ ರಕ್ಷಣೆ ಕೊಡಿ ಅಂತ ಅಲ್ಲಿಯ ಶಾಸಕಿ ಸ್ಪೀಕರ್ ಬಳಿ ಕೇಳ್ಕೊಂಡಿದ್ದಾರೆ. ಬೆಂಗಳೂರಿನ ಡಬಲ್ ಮರ್ಡರ್ ಕೇಸ್ನ ಪ್ರಮುಖ ಆರೋಪಿ ಅರುಣ್ ಅನ್ನೋನು ಪೊಲೀಸ್ ಸಿಕ್ಕಾಕೊಂಡಿದ್ದಾರೆ. ಜಿನೆಟ್ ಕಂಪನಿ ಮಾಲೀಕ ಅದಾದ ಕಂಪನಿ ಬಿಟ್ಟು ಇನ್ನು ಬೇರೆ ಅವರಿಬ್ರು ಇನ್ಯಾವುದೋ ಕಂಪನಿ ಮಾಡಿದ್ರೆ ಇನ್ನು ಲಾಸ್ ಆಯ್ತು ಅಂತ ಅದಕ್ಕೆ ಸುಪಾರಿ ಕೊಟ್ಟಿದ್ವಿ. ಆಹಾ ಏನು ಪ್ರಚಂಡ ಹಿರೇಕೋಡಿ ಜೈನಮುನಿ ಹತ್ಯೆ ಪ್ರಕರಣದ ತನಿಖೆ ಚುರುಕಾಗಿದೆ. ಅವ್ರದ್ದು ಡೈರಿ ಸುತ್ತಾಕಿರೋ ಜಾಗ ಪರಿಶೀಲಿಸಿದ್ದಾರೆ. ಈಗ ಡೈರಿ ಇದರ ಬೂದಿನೆಲ್ಲ FSL ಕಳಿಸ್ತಾರೆ. ಕೆಆರ್ಎಸ್ನಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡಿಸಿದ ಆರು ಮಂದಿಯನ್ನು ರಾಜಕೀಯ ದೃಷ್ಟಿಯಿಂದ ಶಾಸಕ ಸ್ಥಳೀಯ ಶಾಸಕ ರಮೇಶ್ ಬಂಡಿಸಿದ್ದರಿಂದ ವಜಾ ಮಾಡಿಸಿದ್ದಾರೆ ಅಂತ ಅಲ್ಲಿ ಪ್ರತಿಭಟನೆ ಮಾಡಿಸಿದ್ದಾರೆ ಅವರೆಲ್ಲ. ಇದೆಲ್ಲ ನ್ಯಾಯ ಕೊಡಿಸಿ ಅಂತ DC ಹತ್ರ ಗೋಳಾಡಿದ್ದಾರೆ. ಏನು ಚೆಕ್ ಮಾಡಿ ಮಾನವೀಯತೆ ಇದ್ರೆ ಮಾಡಿಕೊಟ್ಬಿಡಿ, ಅದ್ರಲ್ಲಿ ಯಾರಾದ್ರೇನು ಕೆಲಸ ಅದೇ ತಾನೇ. ಪ್ರಧಾನಿ ಮೋದಿ ಫ್ರಾನ್ಸ್ ಪ್ರವಾಸ ಕೈಗೊಂಡಿದ್ದು ಪ್ಯಾರಿಸ್ನಲ್ಲಿ ಅವರಿಗೆ ರೆಡ್ ಕಾರ್ಪೆಟ್ ಸ್ವಾಗತ ಸಿಕ್ಕಿದೆ.